ಡಾಕ್ಟರ್ ಹೇಳಿದಾಗೆ ಈ ಒಂದು ಅಸ್ತಮ ಸಮಸ್ಯೆ ನಿಮ್ಮ ಮಕ್ಕಳಿಂದ ಹಿಡಿದು ಮಾತ್ರೆಗಳಿಗೆ ಸ್ಟೆರಾಯ್ಡ್ಸ್ಗಳನ್ನ ಕೊಡ್ತಿರ್ತಾರೆ. ಆದ್ರೆ ನಿಮ್ಮ ಒಂದು ಪ್ರಾಕೃತಿಕ ಚಿಕಿತ್ಸೆ ವಿಧಾನದಲ್ಲಿ ಮುದ್ರಾ ಚಿಕಿತ್ಸೆಯಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಂಡು. ಸೊ ಅಸ್ತಮ ಅಂದ್ರೆ ಅದು ಡಿಫ್ರೆಂಟ್ ಆಗಿರುತ್ತೆ. ಅಲರ್ಜಿಟಿಕ್ ಅಸ್ತಮ ಇರುತ್ತೆ. ಲಂಗ್ ಕೆಪಾಸಿಟಿ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದು ಏನಕ್ಕೆ ಅಂದ್ರೆ ಒಂದು ಆಂಗ್ಸೈಟಿ, ಸ್ಟ್ರೆಸ್ ಇದರಿಂದನೂ ಕೂಡ ಆಗುತ್ತೆ. ನೀವು ಕೆಮಿಕಲ್ ಇಂಟೇಕ್ ತಗೊಳ್ಳೋದ್ರಿಂದ, ಧೂಳಿಗೆ ಎಕ್ಸ್ಪೋಸ್ ಆಗೋದ್ರಿಂದ, ಇನ್ನು ಕೆಲವರಲ್ಲಿ ಬೈ ಬರ್ತೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಪಫ್ ಯೂಸ್ ಮಾಡ್ತಿರ್ತೀರಿ, ಅದು ತಗೊಂಡಷ್ಟು ಲಂಗ್ ಕೆಪಾಸಿಟಿ ಡೌನ್ ಆಗುತ್ತೆ ವಿನಃ ಸರಿ ಹೋಗಲ್ಲ. ಸೊ ಅದರಲ್ಲಿ ಪರ್ಟಿಕ್ಯುಲರ್ ಮುದ್ರ ಹಾಕಿದಾಗ ಅಸ್ತಮಾ ಮುದ್ರಾ, ಬ್ರಾಂಕಿಯಲ್ ಮುದ್ರಾ ಅಂತ ಕರೀತಾರೆ. ಸಿಂಪಲ್ ಟೆಕ್ನಿಕ್. ಅದು ಮಧ್ಯದ ಬೆರಳನ್ನ ಈ ತರ ಮಡಿಸ್ಬಿಟ್ಟು ಒಂದು ಉಗುರು ಒಂದು ಟಚ್ ಆಗೋ ತರ ಇಟ್ಕೊಂಡು ನಮ್ಮ ಚೆಸ್ಟ್ ಎದುರುಗಡೆ ಈ ರೀತಿ ಇಟ್ಟು ನೀವು ಡೀಪ್ ಬ್ರೀತಿಂಗ್ ಮಾಡಬೇಕು. ಒಂದು 3 ನಿಮಿಷ 4 ನಿಮಿಷ ನಿಮ್ಮ ಕೆಪಾಸಿಟಿ ಯಾವ ತರ ಇದೆ ಅಷ್ಟು ಮಾಡಿ ಆದ್ಮೇಲೆ ಕೈನ ಕೆಳಗೆ ಬಿಟ್ಕೊಂಡು ಮತ್ತೆ ಡೀಪ್ ಆಗಿ ಇನ್ಹೇಲ್ ಮಾಡ್ತಾ ಹೊರಟು ಮತ್ತೆ ಈ ಕಿರು ಬೆರಳು ಇದೆಯಲ್ಲ, ಈ ಲಾಸ್ಟ್ ಲೈನ್ ಇದೆಯಲ್ಲ, ಬೇಸ್ ಆಫ್ ದ ತಂಪು ಹೀಗಿಟ್ಟು ಮಧ್ಯದ ಬೆರಳನ್ನ ಈ ತರ ಟಚ್ ಮಾಡಿಸ್ಬೇಕು. ಹೀಗೆ ಲಾಸ್ಟ್ 2 ಫಿಂಗರ್ಸ್ ಈ ತರ ಫೋಲ್ಡ್ ಇದೆ, ಮಧ್ಯದ ಬೆರಳು ಜಸ್ಟ್